ಸುಭದ್ರೆ ಯಾತಕ್ಕೆ ಮರುಳಾಗಿರಿ ಈ ಪೂರ್ಣೆಂದು ಮುಖಿಸಲ ನಿಮ್ಮ ವಶ ಅಂತ ನಿಶ್ಚಿಂತೆಯಿಂದ ಬಂದುಬಿಟ್ಟಿದ್ದೇನೆ. ಹೌದು, ಕೊಟ್ಬಿಟ್ರಿ. ಹೌದು. ಅಯ್ಯೋ ದೇವ್ರೆ, ಅಲ್ಲ ಹೀಗೆ ಹಾಗಾದ್ರಿ ಅಂತ. ಏನು ಅಲ್ಲ, ಏನು ಅಂದ್ರೆ ಹೀಗಾಗ್ತೀರಿ ಅನ್ನೋ ಕಲ್ಪನೆ ಇಲ್ಲ. ನಾನೇನಾಗಿದ್ದೇನೆ? ಹೇಗೋ ಆದದ್ದನ್ನೆಲ್ಲ ನಾವು ನೋಡಿದ್ದೇವೆ. ಅದು ಹೀಗಾಗ್ತೀರಿ ಅಂತ ಗೊತ್ತಿಲ್ಲ. ಹೀಗೆ ಅಂದ್ರೆ ಹೀಗೆ ಅಂದ್ರೆ ಪೂರ್ಣ ಒಂದು ಮುಖಿ ನಿಮ್ಮ ಕೈ ವಶ. ಅಲ್ಲ, ಕೊಟ್ಟಿದ್ದು ಯಾರಿಗೆ? ಬಂದಂತಹ ಯತಿವರ್ಯರು. ಕರೆದ ಮೇಲೆ ಇಟ್ಟದ್ದು ಯಾರ ಮೇಲೆ? ಯತಿವರ್ಯರ ಕೈ ಮೇಲೆ, ಯತಿಗಳ ಮೇಲೆ. ಹಾಗಿದ್ರೆ ಎಲ್ಲಿಂದಲೋ ಬಂದಂತಹ ವ್ಯಕ್ತಿ, ಯಾರೋ ಏನೋ, ಅವರ ಆಕಾರ ಅದು ಯತಿ ಹೌದೋ ಅಲ್ವೋ, ಕಾಣುವುದಕ್ಕೆ ಬಟ್ಟೆ, ಕೈಯಲ್ಲಿ ಒಂದಿಷ್ಟು ಏನೋ ದಂಡ ಕಮಂಡಲ, ಹೀಗೆ ಇರುವಂತಹ ಅವರ ಗಡ್ಡ, ಎಲ್ಲ ಆಯಾ ಆಕಾರವನ್ನೆಲ್ಲ ನೋಡಿ ಇವರೊಬ್ಬರು ಸನ್ಯಾಸಿಗಳೇ ಅಥವಾ ಯತಿ ಎನ್ನುವಂತಹ ಭಾವನೆಯನ್ನೇ ತಳ್ಕೊಂಡು ಪ್ರಾಯ ಸಂಪನ್ನೆಯಾದಂತಹ ತಂಗಿಯಾದಂತಹ ಸುಭದ್ರೆಯನ್ನ ಅವರ ಸೇವೆಗಾಗಿ ಇಡುವುದಿದೆಯಲ್ಲ, ಅಣ್ಣ ಇದು ಸರಿ ಇದ್ದವ್ರು ಆಲೋಚನೆ ಮಾಡುವುದಲ್ಲ ಅಂತ. ಸರಿ ಇದ್ದವ್ರು ಏನು ಮಾಡಬೇಕಿತ್ತು? ಅಲ್ಲ, ಸರಿ ಇದ್ದವ್ರು ತಿಳ್ಕೊಳ್ಬೇಕಿತ್ತು. ಏನ್ ತಿಳ್ಕೊಬೇಕಿತ್ತು? ತಿಳ್ಕೊಳ್ಬೇಕಿತ್ತು, ಬಂದವರು ಕುರಿತಾ ತಿಳ್ಕೊಳ್ಬೇಕಿತ್ತು. ಬಂದವರ ಕುರಿತಾಗ ನಾನೇನು ತಿಳಿದುಕೊಳ್ಳುವುದು? ಯಾವ ದೇಶ ಅದು, ಎಲ್ಲಿಂದ ಬಂದದ್ದು, ಯಾಕಾಗಿ ಬಂದದ್ದು? ಯಾಕೆಂದ್ರೆ ಕೆಲವೊಮ್ಮೆ ಲೋಕದಲ್ಲಿ ಏನಿರ್ತದೆ, ಹೊಟ್ಟೆ ಹೊಡೆದುಕೊಳ್ಳುವುದಕ್ಕಾಗಿ, ಜೀವನೋಪಾಯಕ್ಕಾಗಿ ಯಾವ್ಯಾವ ವ್ಯಕ್ತಿಗಳು ಯಾವ್ಯಾವ ವೇಷವನ್ನು ಧರಿಸಿ ಎಲ್ಲೆಲ್ಲ ಓಡಾಡ್ತಾರೆ ಅಂತ ಹೇಳುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗೆಲ್ಲ ಉಂಟು. ಇವರು ಅಂಥವರೋ ಏನೋ, ಈ ಲೋಕದಲ್ಲಿ ಯಾವ ವಂಚನೆಯನ್ನ ತಲೆಯಲ್ಲಿ ಇಟ್ಟುಕೊಂಡು ನಿನ್ನಲ್ಲಿ ಬಂದು ನಮ್ಮನ್ನು ವಂಚಿಸುವುದಕ್ಕೆ ಮುಂದಾಗ್ತಾರ ಏನು ಅಂತ ನಂಬುವುದಕ್ಕೆ ಅಯೋಗ್ಯರಾದಂತಹ ಕೆಲವರೆಲ್ಲ ಇದ್ದು ಬಿಡ್ತಾರೆ. ಅದನ್ನೆಲ್ಲ ಆಲೋಚನೆ ಮಾಡಿಕೊಂಡು ಬಂದಿರುವಂತಹ ವ್ಯಕ್ತಿ ಕಾವಿ ಬಟ್ಟೆ ನಿಜವಾಗಿ ಹುಟ್ಟದ್ದು ಅಥವಾ ತಿರುಗ್ತಾ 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 ಆ ಬಣ್ಣಕ್ಕೆ ಬಂದದ್ದು, ಹೀಗೆಲ್ಲ ಆಲೋಚನೆಯನ್ನು ಮಾಡಿ ನಾನು ಮಾಡಿದ ವ್ಯವಹಾರದಲ್ಲಿ ಯಾವುದು ಸರಿ ಯಾವುದು ತಪ್ಪು ಎನ್ನುವ ಪ್ರಜ್ಞೆ
ಇದ್ದು ಮಾಡಿದವನು, ಓಹೋ. ಒಂದು ನಾಡಿನ ಪ್ರಭುವಾದವನು, ನೆತ್ತಿಯಲ್ಲಿ ಬೆತ್ತಿನ ಕಿರೀಟವನ್ನು ಇಟ್ಟವನು, ಯಾರಿಗೆ ಯಾವುದನ್ನ ಹೇಗೆ ಮಾಡಿದರೆ ಹಿತವಾಗುತ್ತದೆ ಎನ್ನುವ ಆಲೋಚನೆ ಇದ್ದವನು. ನಾನು ಮಾಡಿದ್ದೇ ಸರಿ ಎನ್ನುವ ವಾದಕ್ಕಾಗಿ ಅಲ್ಲ, ಹಾ. ಬಂದಂತಹ ಯತಿವರ್ಯರ ಶ್ರೇಷ್ಠತೆ ಏನು, ಅವರ ಘನತೆ ಏನು, ಗೌರವ ಏನು, ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಎಲ್ಲರನ್ನೂ ಸಂದೇಹದಿಂದಲೇ ನೋಡುವ ನಿನ್ನಂತಹ ಬುದ್ಧಿ ನನ್ನದ್ದಲ್ಲ. ನನಗೆ ಕೋಪ ಬರುವ ಮೊದಲು ನೀನಿಲ್ಲಿಂದ ಹೊರಟು ಹೋಗು. ಸಂಚರಿಸಬೇಡ. ಸಿಟ್ಟು ಬಂದಾಯ್ತಾ? ಸಿಟ್ಟು ಬರಿಸಬೇಡ. ಕಂಡುದ ನುಡಿದರೆ ಖಾತಿ ಗೊಂಡು ಕುಣಿಯಲೇ ಗಂಡ